ನನ್ನ ಗೌರಿಗಾದ ಗತಿ ಬೇರೆ ಇನ್ಯಾವ ಹೆಣ್ಣು ಮಕ್ಕಳಿಗೂ ಬರಬಾರದು. ನನ್ನವ್ವ ನಂತ ಮಾತು ತಗೊಂಡು ನನ್ನ ಕೋಪ ರೋಸನೆಲ್ಲ ಕಟ್ಟಾಕ್ಬಿಟ್ಟವ್ರು. ಆ ಮಾತು ಮೀರೋ ಶಕ್ತಿ ನಂತಾವಿಲ್ಲ ಲಕ್ಷ್ಮಿ, ನಂತಾವಿಲ್ಲ. ಯಾವಳೋ ಒಬ್ಬಳು ಮಾಂಗಲ್ಯ ಉಳಿಸ್ಬೇಕಿಲ್ಲ, 10 ಹೆಣ್ಮಕ್ಳು ಬಾಳ ಹಾಳಾಗ್ಲಿ ನೋಡ್ತಾ ಸುಮ್ಮನೆ. ಆ ಗೌಡ ಮಾಡ್ತಾ ಇರೋ ನೀಟ್ ಕೆಲ್ಸನ ಎದುರ್ಸೋದ್ಬಿಟ್ಟು ಮಾತು ಕೊಟ್ಟಿದ್ದೀನಿ ಅಂತ ಕೈ ಕಟ್ಟಿಕೊತಿದ್ಯಾ? ನಾನೇನ್ ಮಾಡ್ಲಿ ಲಕ್ಷ್ಮಿ, ನಾನೇನ್ ಮಾಡ್ಲಿ? ಆ ಗೌಡ ಅಂತ 100 ಜನ ಗೌಡ್ರು ಬಂದ್ರು ಚಿಟ್ಕೆ ಹೊಡೆಯೋದಲ್ಲಿ ನೆಲ ಕಟ್ಟಿಸ್ಬಿಡ್ತೀನಿ. ಆದ್ರೆ ಮನಸ್ಸ ಅಂತ ಹುಟ್ಟಿದ ನಾಲ್ಗೆ ಮುಖ್ಯ, ಮಾತು ಮುಖ್ಯ. ಒಳ್ಳೆಯವ್ರಿಗೆ ಜೀವ, ನೀನ್ ಸರ್ವಸ್ವನು ಕೊಟ್ಟು ನಾನ್ ಬೇಡ. ಇಂಥ ಕಾಮಕರಿಗೆ ಕಟಕರಿಗೆ ಬುದ್ಧಿ ಕಲಿಸ್ತೆ. ಮಾತು ಕಟ್ಟಿದಿರೋ ನಿನ್ನ ಮುಗ್ಧ ಸ್ವಭಾವ ಕಂಡು ನನಗಯ್ಯೋ ಅನ್ನ. ನಾನ್ ನಿನ್ನ ಮದುವೆ ಮಾಡ್ಕೊಳ್ಳೇಬೇಕು. ಲಕ್ಷ್ಮಿ, ನಾಗ ನಿನ್ ಒಳ್ಳೇದಕ್ಕೆ ಹೇಳ್ತಿದ್ದಾನೆ ಕಣೆ. ನೀ ಅವನ ಮದುವೆ ಮಾಡ್ಕೊಳ್ಳಕ್ಕೆ ಬೇಡ ಅಂತಿಲ್ಲಮ್ಮ. ಆದ್ರೆ ನಿನ್ ತಾಯಾಗಿ ಹೇಳ್ತಿದ್ದೀನಿ, ಹೆಣ್ಣಾಗಿರೋ ನೀನು ಆ ಪಾಳ್ಯಕ್ಕೆ ಹೋಗ್ತೀನಿ ಅಂತ ಹೇಳಿ ಚೆನ್ನಾಗಿ ಯೋಚನೆ ಮಾಡಮ್ಮ. ಅಮ್ಮ, ಚೆನ್ನಾಗಿ ಯೋಚನೆ ಮಾಡಿ ನಿರ್ಧಾರಕ್ಕೆ ನಾವು ಬರ್ತೀವಿ. ನಿನ್ನ ಆಶೀರ್ವಾದ ತಗೊಳಕ್ ನಾವೇ ಇಲ್ಲಿ ಬರ್ತೀವಿ. ಒಂದ್ ವೇಳೆ ಸತ್ರೆ ನಮ್ ಸಮಾಧಿಗೆ ಹಾಲು ನೀನೇ ನಮ್ ಪಾಳ್ಯಕ್ಕೆ ಬಂದ್ಬಿಡು. ಲಕ್ಷ್ಮಿ, ನಾಗ, ನೀನೇ ನನ್ ಕುತ್ತಿಗೆ ತಾಳಿ ಕಟ್ಟಿಯಾ? ಇಲ್ಲ ನಿಮ್ ಪಾಳ್ಯದ ಒಂದು ಒಣಗಿದ ಮರದ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಂಡು ನಾನೇ ಬರ್ಲಾ? मम जीवन हेतुना कंठे भद्नामि शुभगे त्वं देव शरदाश्रितम्। अहो येनेंद्रदा निलुवा कामेशन मोह, अहो कामेशन मोह कीटोद मोह, अहो येनेंद्रदा निलुवा। सरी अन्मत चकोरी, ಈ ಕೀಚಕನ ಆಲಿಂಗನದಲ್ಲಿ ಬಂದಿಯಾಗು ಬಾ. ಸೈರೇಂದ್ರಿ, ಇವಳು ಸೈರೇಂದ್ರಿ ಅಲ್ಲವೋ? ಒಲಲ, ನೀನು ಅಡಿಗೆ ಮನೆಯನ್ನು ಬಿಟ್ಟು ನನ್ನ ಅಂತಃಪುರಕ್ಕೆ ಹೇಗೆ ಬಂದೆ? ನಿನ್ನ ಹಂತವನ್ನು ನೋಡಲು. ಕೆಲವೋ ನಿನ್ನ ಕೀಚಕ, ನಿನ್ನ ಕಾಮತೃಷಿಗೆ ಬಲಿಯಾದ ಹೆಣ್ಣುಗಳು ನೂರಾರು. ಹದಿಹರೆಯದ ಹೆಣ್ಣುಗಳ ಕಣ್ಣೀರಿನ ಶಾಪ ನಿನಗೆ ತಟ್ಟದೇ ಬಿಡುವುದಿಲ್ಲ. ಅನೇಕ ಅಮಲೆಯರ ಮಾನಭಂಗ ಮಾಡಿ ಮಣ್ಣು ಮಾಡಿದ ಕೀಚಕ ನಿನ್ನನ್ನು ಬಿಡುವುದಿಲ್ಲ. ವೀರನ ಸುತ ನಾನು ನೋರುವನ್ನು ಜನಿಸಿ ದಾರುಣಿಗೆ ಅವತರಿಸಿ ಘೋರ ಪರಾಕ್ರಮಿ ಈಶನು ನಾನು ಶೌರ್ಯದೆ ಮೆರೆಯುವೆನು. ಗೊತ್ತಾ, ಶೌರ್ಯದೆ ಮೆರೆಯುವೆನು. ಕಂಡಿವ್ನಿ ಕಣ್ಣೋರ್ ಹೆಣ್ಮಕ್ಳನ್ನ ಹಾಳು ಮಾಡೋ ನೀನೊಬ್ಬ ಸೂರ್ನೆಲ್ಲ ಹೂನೆಲ್ಲ. ಚಂದ್ರೇಗೌಡ, ನಿನ್ನಿವತ್ತ ಜೀವ ಸಹಿತ ಬಿಡಾಕಿಲ್ಲ. ಬಿಡಕ್ಕ ಅಯ್ಯೋ ಚಂದ್ರೇಗೌಡ, ಏನಾಯ್ತಿಂಗೆ? ಯಾಕಿಂದ ಆಡ್ತೀಯಾ? ಯಾಕಿಂಗ್ ಮೈ ಮಾಡ್ತಿದೀಯಾ? ಏನಾಯ್ತಿಂಗೆ?
ಏನ್ ಹೇಳ್ತೀನಿ ಚಂದ್ರಕ್ಕೆ ಅನ್ಕೊಂಡ್ಬಿಟ್ಟ ಅವನ್ ಸಾಯ್ಸಕ್ಕೆ ಮಾಡಿ ಆ ನಾಗ ದೋಸ ಉಟ್ಲಿ ಅಂತ ನಾನು ಕೂಸ್ತಾ ಇವನಿ ಅವನು ಆ ಗೌಡ್ತಿ ಅವನ ಮಾತಿಗೆ ಕಟ್ಟಿದ್ದು ಎತ್ತಿದ ಕೈನ ಹಂಗೇ ಇಳಿಸ್ತಾನೆ. ಯಾವ್ರೇ ಆ ಗೌಡನ್ ಸಾಯ್ಸೋ ಯಾರು ಇಲ್ಲ, ಪ್ರಪಂಚದಾಗೆ ಯಾರು ಇಲ್ಲ. ಇದೇ ನಮ್ ಪಾಳ್ಯ. ಚಿಕ್ಕ ವಯಸ್ಸಿನಲ್ಲಿ ಅಲ್ಲಿ ನೋಡ್ರಲ್ಲ ನಾಗಣ್ಣ ಮದ್ವೆನ ಮಾಡ್ಕೊಂಡು ಎಂಟ್ರನ್ನ ಕರ್ಕೊಂಬತ್ತವ್ನೆ. ಶ್ರೀರಾಮನ್ಗೂ ಬಸಮ್ಮನ್ಗೂ ಆರ್ತಿ ಬೆಳಗ ಕೇಳ್ರ ನೋಡ್ರಲ್ಲ. ಲಕ್ಷ್ಮಿ ಇವರೇ ನನ್ನ ಅವ್ವ. ಹೊಟ್ಟೆಲ್ ಹುಟ್ಟೆ ಇದ್ರು ಮಗನ್ಗಿಂತ ಹೆಚ್ಚಾಗಿ ನೋಡ್ಕೊಳ್ಳೋ ನನ್ನ ತಾಯಿ. ನಾಗ ಬಹಳ ಒಳ್ಳೆ ಕೆಲಸ ಮಾಡಿ. ನಿಮ್ಮಿಬ್ಬರ ಜೋಡಿ ತುಂಬಾ ಚೆನ್ನಾಗಿದೆ. ದೇವ್ರು ನಿಮ್ಮಿಬ್ಬರನ್ನ ಚೆನ್ನಾಗಿಟ್ಟಿರ್ಲಪ್ಪ. ಬರ್ತೀವಿ. ದೇವ್ರೆ, ನಾಗ ಇಷ್ಟು ದಿವಸ ಯಾವ ಗುರಿನೂ ಇಲ್ಲದೆ ಕಷ್ಟಪಡ್ತಾ ಇದ್ದ. ಈಗ ಮದ್ವೆ ಮಾಡ್ಕೊಂಡು ಒಬ್ಬ ಮನುಷ್ಯನಾಗಿದ್ದಾನೆ. ಅವನಿಗೂ ಅವನ ಹೆಂಡತಿ ಯಾವ ಕೆಡಕು ಬರ್ದ ಹಾಗೆ ನೀನೇ ಕಾಪಾಡ್ಬೇಕಪ್ಪ. ಏನಾಗಣ ಎಡವಟ್ಟಾಗಿದ್ದು ನೆಟ್ಗಾಗಿ ಬಂದ್ಬಿಟ್ಟೆ. ಒಳ್ಳೆ ಕೆಲಸ ಮಾಡ್ದೆ. ತುಂಬಿಲ್ಲ ಆಮೇಲೆ ಬಲಗಾಲ ಇಟ್ಕೊಂಡು ಒಳಗ್ ಬಾಮ್ಮ. ಲಕ್ಷ್ಮಿ, ನೀನ್ ತಿಳಿದಿರೋ ಹುಡುಗಿ, ಹೆಚ್ಚಿಗೇನು ಹೇಳ್ಬೇಕಾದ್ರೆ ನೀನು ನಾಗನ್ ಮನೆ ಮಾತ್ರ ಬೆಳಗಕ್ ಬಂದಿದ್ದ, ಈ ಪಾಳ್ಯನೇ ಬೆಳಗಕ್ ಬಂದಿದ್ಯಾ ಅಂತ ನೋಡಮ್ಮ ಲಕ್ಷ್ಮಿ, ನಮ್ಮ ನಾಗಂಗೆ ಹೆಂಗರು ನೀನಿವನ್ನ ಸರಸದಲ್ಲಿ ಪತ್ನಿಯಾಗಿ, ಸಲಹೆಯಲ್ಲಿ ಮಂತ್ರಿಯಾಗಿ, ಸಹನೆಯಲ್ಲಿ ತಾಯಿಯಾಗಿ ಅವನ ಅಂಗೈಲಿ ಇಟ್ಕೊಂಡು ಕಾಪಾಡ್ಬೇಕಪ್ಪ. ಆಗ್ಲಿ ಒಳ್ಳೆಯವ್ರ ಹೃದಯದಲ್ಲಿ ಮನೆ ಮಾಡಿ ಅವರ ಪ್ರೀತಿ ವಾತ್ಸಲ್ಯ ಪಡೆದಿರೋ ಇವ್ರನ್ನ ನನ್ ಗಂಡ ಅಂತ ಹೇಳ್ಕೊಳಕ್ಕೆ ನಂಗೆ ತುಂಬಾ ಹೆಮ್ಮೆ ಆಗುತ್ತೆ. ನಿಮ್ಮಂತ ಹಿರಿಯರ ಆಶೀರ್ವಾದ ನಮಗ್ ಬೇಕು. ಹಾಲು ತಂದಿದ್ದೀನಿ, ಕುಡೀರಿ. ಅದೇನು ಅಷ್ಟೊಂದು ಆಲೋಚನೆ ಮಾಡ್ತಿದ್ದೀರಾ? ನಿನ್ ಬಗ್ಗೆನೇ. ನನ್ ಬಗ್ಗೆನಾ? ಅದೇನಪ್ಪ? ಸ್ವಲ್ಪ ಕೂಡ ಆಲೋಚನೆ ಮಾಡದೆ ನಾನೇನಾದ್ರೂ ಇಲ್ಲ, ಈ ನನ್ನ ನಿರ್ಧಾರನೇ ಸರಿನಾ? ಮದ್ವೆ ಏನೋ ಮಾಡ್ಕೊಂಬಿಟ್ಟು, ಆದ್ರೆ ಈಗ ನನ್ ಮೇಲೆ ಜವಾಬ್ದಾರಿ ಜಾಸ್ತಿ ಆಗೈತೆ. ನೀನ್ ನನ್ಗೋಸ್ಕರ ನಿನ್ ಅವ್ವ, ನಿನ್ ಊರು ಎಲ್ಲ ಬಿಟ್ಟು ಎಂತ ದೊಡ್ಡ ತ್ಯಾಗ ಮಾಡಿದ್ಯಾ. ನಿನ್ನ ನಾನು ಚಂದಾಗಿ ನೋಡ್ಕೋಬೇಕು, ಚಂದಾಗಿ ನೋಡ್ಕೋಬೇಕು. ನೀವು ಚೆನ್ನಾಗಿ ನೋಡ್ಕೋತೀರಾ ಅಂತ ಅದಕ್ಕೆ ನಾನೇ ನೋಡಿ, ಬೆಚ್ಚನೆ ಮನೆ, ಇಚ್ಛೆ ಅರಿವ ಪತಿ ಇದ್ದೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚು ಅಂದ ಸರ್ವಜ್ಞ.
ಹೆಣ್ಣಿಗೆ ಇದಕ್ಕಿಂತ ಇನ್ನೇನ್ ಬೇಕ್ರಿ? ಹಂಗಲ್ಲ ಲಕ್ಷ್ಮಿ. ಆ ಗೌಡ ಬದುಕಿರೋ ಗಂಟ ನಾವಿಬ್ರು ಕತ್ತಿ ಅಳಗಿನಾಗೆ ನಡಿಬೇಕು. ನಾನು ಆ ಗೌಡ ತಗೊಂಡು ಕೊಟ್ಟ ಮಾತಿನಿಂದ ನಾಳೆ ನಿನ್ಗೇನಾರ? ಇಲ್ಲ ಇಲ್ಲ ಲಕ್ಷ್ಮಿ, ನಿನ್ನ ಬಿಟ್ಟ ಇರಕ್ಕಿಲ್ಲ, ನನ್ನ ಧೈರ್ಯಕ್ಕೆ ಆಗ್ತಿಲ್ಲ. ನನಗೇನು ಆಗಲ್ಲ. ಹಾಗಂತ ನಿಮ್ ಕಣ್ಣು ನನ್ ಸುತ್ತ ರಕ್ಷೆ ಆಗಿದೆ. ಧೈರ್ಯ ಅನ್ನೋ ಹುತ್ತದಲ್ಲಿ ನಾವಿದ್ದೀವಿ. ಹಾಗೂ ಒಂದ್ ವೇಳೆ ನಮ್ಗೆ ಹೋಗೋ ಪರಿಸ್ಥಿತಿ ಬಂದ್ರೆ ನಾವಿಬ್ರು ಒಟ್ಟಿಗೆ ಹೋಗೋಣ. ಜನ್ಮದಲ್ಲೂ ನಾನ್ ನಿಮ್ ಜೊತೆಲೇ ಇರ್ಬೇಕು, ನಿಮ್ ಜೊತೆಲೇ ಬಾಳ್ಬೇಕು. ಲಕ್ಷ್ಮಿ ಲಕ್ಷ್ಮಿ, ಆದ್ರೂ ನೀವು ಹುಷಾರಾಗಿರು ಲಕ್ಷ್ಮಿ. ನೀನೇ ನನ್ನ ಧೈರ್ಯ, ನೀನೇ ನನ್ನ ಉಸಿರು.